ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ರಮೇಶ್ ನೆಟ್ ಸೆಂಟರ್ AP ಯೂಟ್ಯೂಬ್ ಚಾನಲ್. ಸೊ ಸ್ನೇಹಿತರೆ, ಇನ್ನೂ ಯಾರು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಹಾಕುವಂಥ ಪ್ರತಿಯೊಂದು ಗೌರ್ಮೆಂಟ್ ಜಾಬ್ ಅಪ್ಡೇಟ್ಸ್ ಬಗ್ಗೆ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಸ್ಟೂಡೆಂಟ್ ಎಲ್ಲ ಒಂದು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತಂದು ಈ ಚಾನಲ್ ಓಪನ್ ಮಾಡಿದ್ದೇವೆ. ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಮುಟ್ಟುವವರೆಗೂ ಈ ಒಂದು ಚಾನಲನ್ನು ಲಿಂಕ್ ಶೇರ್ ಮಾಡಿ. ಹಾಯ್ ಹಲೋ ಫ್ರೆಂಡ್ಸ್, ರೈಲ್ವೆಯಲ್ಲಿ ಯಾರು ಒಂದು ನೇಮಕಾತಿಯನ್ನು ಕರೆದಿದ್ರು ಆಲ್ರೆಡಿ. ಸೊ ರೈಲ್ವೆ ಅರ್ಜಿ ಯಾರ್ಯಾರು ಸಲ್ಲಿಸಿರಿ ಅವರು ಸಲ್ಲಿಸ್ಬೇಕಂತ ಅಂದ್ಕೊಂಡಿದ್ದೀರಿ. ಅವರು ಒಂದು ಎಕ್ಸಾಮು ಮುಂದೂಡಿಕೆ ಓಡಲಾಗಿದೆ ಅಂತಂದು ಆಲ್ರೆಡಿ ನೋಟಿಸ್ ಬಂದಿದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು ಫ್ರೆಂಡ್ಸ್. ಇದನ್ನು ಡೀಟೇಲ್ ಆಗಿ ಓದ್ಕೊಳ್ಳಿ, ಗೊತ್ತಾಗುತ್ತೆ ಫ್ರೆಂಡ್ಸ್. ಯಾರ್ಯಾರು ರೈಲ್ವೆ ಡಿಪಾರ್ಟ್ಮೆಂಟ್ ಬೇಗ ಹಾಕಬೇಕಂತಂದು ಅಂದ್ಕೊಂಡಿದ್ರಿ ಅವರಿಗೆ ಈ ಸೂಚನೆ, ಪ್ರತಿಯೊಬ್ಬರು ಈ ಸೂಚನೆಯನ್ನು ನೋಡಬೇಕು. ದಯವಿಟ್ಟು ಯಾರ್ಯಾರು ಅಂದ್ಕೊಂಡಿರ್ತೀರಿ ಅವ್ರಿಗೆ ಅಷ್ಟ್ರಿಗೂ ಶೇರ್ ಮಾಡಿ ತಪ್ಪದೆ. ಯಾಕಂದ್ರೆ ರೈಲ್ವೆ ನೇಮಕಾತಿ ಮುಂದೂಡಿಕೆ ಅಂತಂದು ಈಗ ಆಲ್ರೆಡಿ ನಮ್ಗೆ ನೋಟಿಸ್ ಕಳಿಸಿದ್ದಾರೆ. ಸೊ ನೀವು ಪ್ರತಿಯೊಬ್ಬರು ನೋಡಿರಿ, ಇದನ್ನು ಓದ್ರಿ, ಕರೆಕ್ಟಾಗಿ ತಿಳ್ಕೊಂಡು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ದಯವಿಟ್ಟು ಗೌರ್ಮೆಂಟ್ ಆಲ್ ಜಾಬ್ ಡೀಟೇಲ್ಸ್ಗಾಗಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಯೂಟ್ಯೂಬ್ ಚಾನಲನ್ನು. ಸ್ನೇಹಿತರೆ, ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ತಪ್ಪದೇ ಸಬ್ಸ್ಕ್ರೈಬ್ ಆಗಿ.